ಇದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇದನ್ನ ಸೈಡಲ್ಲಿ ಮಾಡ್ಕೋಣ. ಏನು ಮಾಡ್ತಿದ್ದೀವಿ ಅದನ್ನ ತೋರಿಸ್ತೀನಿ, ಹೇಳ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಬದುಕಿನಲ್ಲಿ ಕಷ್ಟದ ಕತ್ತಲೆ ಕಳೆದು ಸಮೃದ್ಧಿಯ ಬೆಳಕು ತರಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ. ಮತ್ತು ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಎಲ್ಲರೂ ಹಿಂಗೆ ಚೆನ್ನಾಗಿರಿ, ನಮ್ಮಂಥವ್ರು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮಂಥವ್ರಿಂದನೇ ನಾವು ಬದುಕೋಕ್ಕಾಗೋದು. ಈಗ ಇವತ್ತು ಏನು ವೀಡಿಯೋ ಮಾಡ್ತಿದ್ದೀವಿ ಅಂದರೆ, ಇವತ್ತು ನಮ್ಮ ಚಾನಲ್ ಚಿತಾಲ್ ಹತ್ತ ಅಲ್ವಾ, ಇವತ್ತು ಚಿತಾಲಾಗಿ ವೀಡಿಯೋ ಮಾಡೋಣ. ಯಾಕಂದರೆ ಬೇರೆ ಹಿಂದಿ ಚಾನಲಲ್ಲಿ ಅವರೆಲ್ಲ ಮಾಡಿದ್ದಾರೆ, ಈ ಪಟಾಕಿನೆಲ್ಲ ಬ್ಲಾಸ್ಟ್ ಮಾಡೋದು ಅವೆಲ್ಲ ಅವರೆಲ್ಲ ದೊಡ್ಡದಾಗಿ ಮಾಡ್ತಾರೆ. ಆದರೆ ನಾವು ಸ್ವಲ್ಪ ಲಿಮಿಟೆಡ್ ಇದರಲ್ಲಿ ಮಾಡ್ತೀವಿ. ಯಾಕಂದರೆ ಈ ಸತಿ ನಾವು ಇದರಲ್ಲಿ 1000 ಮಾಲೆ ಇದೆ, 1000 ಮಾಲೆ ಸರ ಪಟಾಕಿ ಇದೆ. ಅದನ್ನು ನಾವು ಈ ನೀರು ಕುಡಿತಾರಲ್ಲ, ವಾಟರ್ ಬಾಟ್ಲ್ ಇದೆಯಲ್ವಾ, ಇದರೊಳಗೆ ವಾಟರ್ ಟ್ಯಾಂಕ್ ಕ್ಯಾನ್ ಒಳಗೆ ಹಾಕಿ ಬ್ಲಾಸ್ಟ್ ಮಾಡೋಣ. ನೋಡೋಣ ಏನಾಗುತ್ತೆ. ಯಾಕಂದರೆ ನಮಗೂ ಇದ್ರ ಏನಾಗುತ್ತೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಾಗುತ್ತೆ ಬ್ಲಾಸ್ಟ್ ಮಾಡಾದ್ಮೇಲೆ. ಈಗ ಸದ್ಯಕ್ಕೆ ಇದನ್ನು ಈ ಬಾಟ್ಲೊಳಗೆ ಹಾಕ್ಬಿಟ್ಟು ಬ್ಲಾಸ್ಟ್ ಮಾಡೋಣ. ನೋಡಿ ಏನು ಕೊನೆಗೆ ಯಾವ ರಿಯಾಕ್ಷನ್ ಬರುತ್ತೆ, ಏನಾಗುತ್ತೆ. ಬಾಟ್ಲು ಹಿಂಗೆ ಇರುತ್ತಾ ಅಥವಾ ಏನಾದರೂ ಎಕ್ಕುಟ್ಟು ಹೋಗುತ್ತಾ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಇದನ್ನ ಓಪನ್ ಮಾಡ್ಕೊಂಡಿದ್ದೀವಿ, ಸರಪಟಾಕಿನ 1000 ಮಾಲೆ. ಈಗ ನಾವು ಬನ್ನಿ ಇದಕ್ಕೆ ತುಂಬಿಸೋಣ. ಇದು ತುಂಬಿಸೋಕ್ಕೆ ನಮಗೇನು ಒಂದು ತೊಂದರೆ ಆಗಿದೆ. ಏನಂದರೆ ಇದು ಇದ್ರೊಳಗೆ ಓಲಲ್ಲಿ ಇಳಿತಾ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲೊಂದು ನಾವಾಗೆ ಆರ್ಟಿಫಿಷಿಯಲ್ ಆಗಿ ಓಲ್ ಮಾಡ್ಕೊಂಡಿದ್ದೀವಿ. ಈಗ ಅದನ್ನ ಈ ಪಟಾಕಿನ ಇದ್ರೊಳಗೆ ತುಂಬಾನ ಆಮೇಲೆ ಬ್ಲಾಸ್ಟ್ ಮಾಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಅಲ್ಲಿ ಗಂಟ ನೀವು ನಮ್ಮ ಏನು ಮಾಡ್ತೀರ, ಅಲ್ಲಿ ಗಂಟ ನಮ್ಮ ಚಾನಲ್ ಲೈಕ್ ಮಾಡಿ, ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ಈಗ ತುಂಬಾನ ಹೋಗ್ಲಿ ನಿಧಾನಕ್ಕೆ ಹಾಕೋಣ. ಬನ್ನಿ ಇವಾಗ ನಾವು ಇಲ್ಲಿ ಸರಪಟಾಕಿನ ಹಾಕಿದ್ದೀವಿ ಇದ್ರೊಳಗೆ. ಈಗ ಹಚ್ಚನ ಏನಾಗುತ್ತೆ ನೋಡೋಣ ಬನ್ನಿ. ಈಗ ಮ್ಯಾಚ್ ಬಾಕ್ಸ್ ಯಾರ ಹತ್ರ ಇಲ್ವಾ, ಯಾರ ಹತ್ರ ಇಲ್ವಂತೆ. ಯಾವ ಸೈಜಲ್ಲಿ ಇದೆ, ಯಾವ ಸೈಜ್ ಅಪ್ಪ ಸುಟ್ಟೋಯ್ತೈತೆ ನೋಡಿ ಹೆಂಗಾಗೈತೆ. ಓಹೋ ಆಗ್ಬಿಡೈತೆ, ಊಷ್ಟೈತೆ. ಮನೇಲಿ ಯಾರು ಈ ಥರ ಎಲ್ಲ ಟ್ರೈ ಮಾಡಿಬಿಡಿ. ನಾವೆಲ್ಲ ಮಾಡ್ತೀವಿ, ನಮಗೇನು ಮಾಡೋ ಕೆಲಸ ಇಲ್ಲ, ನಿಮ್ಮ ಕೆಲಸ ಇರುತ್ತೆ. ಇದು ಬರೀ ನೋಡಿ ಎಂಜಾಯ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.